ಬಂದಿದ್ದೀನಿ. ಈ ಪೆರುಮಾಳಿ ಯಾರಂತ ತೋರಿಸ್ತೀನಿ. ಸದ್ ಮಾಡ್ಬಿಟ್ಟಲ್ಲೋ ಪೆರುಮಾಳಿ, ಹುಲಿ ಹಂಗ ಸದ್ ಮಾಡ್ದಿರಬಾರ್ದು, ಮರ್ತ್ಬಿಟ್ಟೇನಾ? ಮಂದಿ ನಿನ್ ಚೌರ್ಯನ ಮೆಚ್ಚಾರ, ಅದು ನಾ ಕೇಳ್ಪಟ್ಟಿದ್ದೀನಿ. ಈಗ ಆ ಅವಕಾಶ ನನಗೂ ಸಿಕ್ಕದ, ಬಾರ್ಲ. ನನಗೇನಾದರೂ ವಯಸ್ಸು 10 ವರ್ಷ ಕಮ್ಮಿ ಇದ್ದಿದ್ರ ನಾನು ನಿನ್ನ ಸೀಳಿ ನಾಯಿ ಕೊಡ್ತಿದ್ದ. ಹಾಂ, ಬರೋಬ್ಬರಿ ಹೇಳ್ದೆ ಬಿಡು. ನೀನು ನನ್ನ ಮ್ಯಾಗ ಇನ್ನೂ ದ್ವೇಷ ಇಟ್ಕೊಂಡಿದ್ದೇನಾ? ಏ ಗಂಡುಗಲಿ, ನಾನು 100 ಸೆಣಸಾಡ್ದಾಗ ಗೆದ್ದಿದ್ರು ಕೂಡ ಸೋಲ್ ನನಗೇನು ಹೊಸ್ದಲ್ಲ. ನಿನ್ನ ಕಾಲ್ನಾಗ ಕಡಗ ಇದ್ದಾಗ ಗೊತ್ತಾಯ್ತು ನಿನಗೂ ಕೂಡ ಚೀಮಾರ್ಯ ಕಳ್ಸ್ಯಾರ ಅಂತ. ಈಗ ನಿನ್ನಲ್ಲಿ ನನಗೆ ಯಾವ ದ್ವೇಷನೂ ಇಲ್ಲ. ಆದ್ರೆ ಆ ಅರಸು ನಾಯಕರ ವಂಶನ ನನ್ ನಿರ್ವಂಶ ಮಾಡೋ ತನಕ ನನಗೆ ಶಾಂತಿ ಇಲ್ಲ ನೋಡು. ನಿನ್ನನ್ನು ಕೇಳಿಸೋ ತಪ್ಪು, ಅವ್ರೇನು ಮಾಡಾರ? ಪೆರುಮಾಳಿ, ನಿನ್ನ ಮಗ ಹೋಗಿ 3 ದಿನ ಆತ.
ಗಂಡುಗಲಿ ಅವನ್ ಸಾಯಿಸ್ಯನಂತ ನಮಗ ವರ್ತಮಾನ ಬಂದಿದೆ. ಕಣ್ಣ ಮುಚ್ಚಿ ಮಲಗು ಕಂದ ನನ್ನ ಮಡಿಲ ಹೂವಾಗಿ. ಕಣ್ಣ ಮುಚ್ಚಿ ಮಲಗು ಕಂದ ನನ್ನ ಮಡಿಲ ಹೂವಾಗಿ. ಜಗದಾನೋವ ಮರೆತು ನೀನು ನಗುತ್ತಾ ನಗುತ್ತಾ ಹಾಯಾಗಿ. ಕಣ್ಣ ಮುಚ್ಚಿ ಮಲಗು ಕಂದ ನನ್ನ ಮಡಿಲ ಹೂವಾಗಿ. ಮುಂಜಾನೆಯ ಮಂಜೊಂದು ಮೂಡಣದ ರವಿಯನು ಬಿಂಬಿಸುತ್ತ ಭ್ರಮಿಸಿತು. ನೋಡ, ನಿನ್ನ ಮಗ ಎಷ್ಟು ಚಲೋ ಆಡ್ತಾನ. ನಿನಗ ಬೆದ್ರಿ ಅವನ್ ನಿಲ್ಲಿಸ್ದ. ಅವಂದ ಯುದ್ಧ ಮಾಡೋ ವಯಸ್ಸು. ಅವನ್ ಆಡು ಅಸೆ ಅಂತ ಹೆಣ್ ಮಾಡಕತ್ತಿರಲ್ಲ ದಣಿ. ನಿಂದ ಯಾವಾಗ್ಲೂ ಯುದ್ಧ ಕಾಳಗದಲ್ಲೇ ಆಗೋಯ್ತು. ನೀನ್ ಹೊರಡ. ನೀನ್ ಹಾಡ. ಮುಂಜಾನೆಯ ಮಂಜೊಂದು ಮೂಡಣದ ರವಿಯನು ಬಿಂಬಿಸುತ್ತ ಭ್ರಮಿಸಿತು. ಉರಿವ ಸೂರ್ಯನ ಶಮನ ಚಪಲದೆ ತಂಪ ತೊರೆದು ಕರಗಿತು. ರಾತ್ರಿ ಸಂಘ ಬಯಸಿತು. ಕಣ್ಣ ಮುಚ್ಚಿ ಮಲಗು ಕಂದ ನನ್ನ ಮಡಿಲ ಹೂವಾಗಿ. ನಿನ್ನಿಂದ 70 ಹಳ್ಳಿಗಳು ನನ್ನ ನದಿಂದ ಕೈ ಬಿಟ್ಟಾಗವ. ಹ ತರ ಶಾಲಿ ರೌಕಿ ಬಳಿ ಗೆಜ್ಜಿ ಮತ್ತು ಕುಮ್ಮನ ಪೆರುಮಾಳಿ ಸಿದ್ಧವಾಗಿರೋ. ಸೀರೆ ಉಡ್ಸಿ ಅವಮಾನ ಮಾಡಿ ದಲ್ದಿರ ನನ್ನ ಜೀವನದ ಕುಡಿನ. ನಿನ್ನಂತ ಕಟುಕನ್ಗ ಬಲಿ ಕೊಟ್ಟವ್ರ ವಂಶಾನ ನಾನ್ ತರೀದ ಆಕೆ ಆಗ್ತೀನಿ. ಅವ್ರ ವಂಶ ಅಂದ್ರ ಯಾರ್ಯಾರ? ಎಲ್ರು ಆ ಮಯೂರ ನಾಯಕ, ಅಮರೇಶ ನಾಯಕ, ಎಮ್ಮರ ನಾಯಕ, ಅದೇವ ಹಾ ಗಂಧರ್ವ ನಾಯಕ. ಗಂಧರ್ವ ನಾಯಕ? ಗಂಧರ್ವ ನಾಯಕನ ಮೇಲೆ ನಿನಗೆ ಯಾಕ ಮುನಿಸು? ಅವನೇನ್ ಮಾಡ್ದ ನಿನ್ಗ? ಅವ್ರ ವಂಶದವರೆಲ್ಲ ಒಂದೇವಿಗ ಪ್ರಕೃತಿಗ ಕಾಲ ಲದ್ದು ಮೋಜಿನಾಗ ಕೇಕೆ ಆಗ್ತಾ ಪ್ರಾಣಿ ಪಕ್ಷಿ ವನವಾಸಿಗಳ್ಗ ವಿನಾಶದ ತುದಿಗ್ ತನ್ನಿಲ್ಸ್ಯಾರ. ಕಾಡು ಮೀಗ ಖಗ ಅಂತ ಹೊಸ ಹಾಡು ಆಡ್ಲಕತ್ತೇನು? ನೀನೊಬ್ನೇ ಕಾಡಿನ ಕೂಸ ಅಂತ ಮಾಡಿ ಏನು? ನಾನು ಕೂಡ ಕಾಡು ಮತ್ತು ಮೃಗಗಳ ಮಧ್ಯೆ ಬೆಳೆದವ. ಪ್ರಕೃತಿ ನನ್ನ ಹೆತ್ತವ್ವ ಇದ್ದಂಗ. ನನಗಿಂತ ಘನವಾದ ಕಾಡಿನ ಕೂಸುಗಳು ನಾ ಕಂಡಿದ್ನಿ. ಆದ್ರ ಅದ್ರಲ್ಲೊಬ್ಬ ನಿನ್ನಲ್ಲ ಅಂಬೋ ಖಾತ್ರಿ ನನಗದ. ಅಂದ್ರ ನಿನ್ ಕೊಂಕ್ಮಾತಿನ ಅರ್ಥ?
ಆ ಮಯೂರ್ ನಾಯಕನೊಂದಿಗೆ ಇದ್ದಾಗ ನೀನು ಅವನ ಜೊತೆ ಕೂಡಿ ಕಾಡು ಕೊಳ್ಳೆ ಹೊಡೆದ್ರಿ. ಈಗ ಮಿಗ ಖಗ ಅಂತ ಹೊಸ ಹಾಡು ಆಡ್ಲಕ್ಕತ್ತೀರೇನು? ಒಪ್ಪಬೇಕಾದ್ದೆ ಹೆತ್ತವನಂತಿದ್ದ ಪ್ರಕೃತಿಯನ್ನ ಬೆತ್ತಲೆ ಮಾಡಲು ಹೊರಟಿದ್ದ ಪಾಪಿ ನಾನದಿನಿ. ಮನುಷ್ಯನಿಗ ನಿಯತ್ತು ತೋರಿಸಿ ನೀತಿಗೆಟ್ಟವನಾದೆ. ಆದ್ರ ಎತ್ತವನ ಮಡಿಲಿಗೆ ಹಿಂದಿರುಗಿದ್ದೀನಿ. ಅವಳ ಮನಸ್ಸು ವಿಶಾಲವಾದದ್ದು, ನನ್ನನ್ನು ಸ್ವೀಕರಿಸ್ತಾಳ ಅಂಬೋ ಖಾತ್ರಿ ನನ್ಗದ. ನೀ ಬದಲಾದಿ ಅಂತ ಜಗ ನಿನ್ ಕೂಡ ಬದಲಾಬೇಕಂತೇನೋ? ನಿನ್ ದ್ವೇಷ ನಿನ್ನ ಅವಮಾನದಿಂದ ಹುಟ್ಟಿದ್ದೋ ಅಥವಾ ಕಾಡಿನ ಅಭಿಮಾನದಿಂದ ಹುಟ್ಟಿದ್ದೋ ಶನ್ಕದ ನನಗ? ಅದೇನೇ ಇರಲಿ, ಆ ಅರಸು ನಾಯಕರ ವಂಶನ ನಾನು ಕೊನೆ ಗಾಣಿಸೇ ಗಾಣಿಸ್ತೀನಿ. ಹೇ ನಿಲ್ಲೋ ಪಿರಮಾಳಿ, ಗಂಧರ್ವ ನಾಯಕ ಅವ್ರ ವಂಶದ ಹುಟ್ಟಿದ್ರು ಅವ ಅವರಂತಲ್ಲ, ಅವನ ಮನಸ್ಸು ವನದೇವಿ ಪಾದಾಡ್ಯಾಗ ಇಟ್ಟ್ಯಾನ. ಅವನ್ ಯಾಕೆ ಕೊಲ್ತೀನಿ ನೀನು? ಅವನ್ನೇನ ಅರ್ಸ ಮಾಡ್ಬೇಕಂತಿದ್ದೇನ ನೀನು? ಅಳಿದು ಅಳೆಸದಿರು ಇನ್ನು ತಿರುಗಿ ಬಾಭುವಿಗೆ ನೀನು, ಕಾಡಿನ ಉಳಿವಿಗೆ ಬಾ, ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ, ಕಾಡಾ ಕಾಯಲು ಬಿಡದೆ ನೀ ಬಾ. ಅಳಿದು ಅಳೆಸದಿರು ಇನ್ನು ತಿರುಗಿ ಬಾಭುವಿಗೆ ನೀನು, ಕಾಡಿನ ಉಳಿವಿಗೆ ಬಾ, ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ, ಕಾಡಾ ಕಾಯಲು ಬಿಡದೆ ನೀ ಬಾ. ಗಂಧರ್ವ ನಾಯಕನ ಅರ್ಸ ಮಾಡದಿದ್ರು ನಾ ಇರೋವರೆಗೂ ಅವನ್ ಕೇಳ ಬರಕ್ ಬಿಡೋನಲ್ಲ. ಹಾಗಾದ್ರ ನೀನ್ ನನ್ನೊಂದಿಗೆ ಸೇರಿ ಆ ಅಣ್ಣತಮ್ಮಂದಿರ್ ಸದೆಬಡಿಯಕ್ಕ ಸಹಾಯ ಮಾಡ. ಆ ಗಂಧರ್ವ ನಾಯಕನ್ ಮಾತು ಮುಂದಿರ್ಲಿ. ಆದ್ರ ನೀನ್ ನನ್ಗ ಸಹಾಯ ಮಾಡದಿದ್ರ ಆ ಗಂಧರ್ವ ನಾಯಕನ್ನ ನಾನು ಉಳಿಸಲ್ಲ ನೋಡು. ನನ್ ಸಹಾಯ ಬಿಡ್ತಿದ್ದೇನೋ? ಈಗ ತಾನೇ ನನ್ನನ್ನು ಸೀಳಿ ನಾಯಿ ಕೊಡ್ತೀನಿ ಅಂತಿದ್ದೆ, ಈಗ ನಿನ್ನೊಂದು ಕೂಡಿ ಯುದ್ಧ ಮಾಡ್ಬೇಕಂತೇನೋ? ಏ ಗಂಡುಗಲಿ, ನನ್ ದೇಹ ಮುಪ್ಪು ಕಂಡಿದೆ ಕರ, ಆದ್ರ ನನ್ನ ಯುಕ್ತಿ ಅರಿತ ತಪ್ಪಿಲ್ಲ ಅನ್ನೋದನ್ನ ಮರಿಬೇಡ. ನಿನ್ನೊಂದು ಕೂಡಿ ಕಾಡು ಉಳಿತದ ಅಂದ್ರ ಮತ್ತ ಗಂಧರ್ವ ನಾಯಕ ಒಳ್ಳೆ ರಾಜ ಆಗ್ತಾನಂದ್ರ ನಾನು ಇನ್ನೊಂದು ಕೊಡ್ತೀನಿ. ಗಂಧರ್ವ ನಾಯಕ ಅರಸ ಆಗ್ತಾನ ಅವನತಿವಂತಾನ ಅದು ಮುಂದಿನ ಮಾತು. ಕಾಡು ಪ್ರಕೃತಿನ ಉಳಿಸ್ಲಿಕ್ಕೆ ಏನ್ ಮಾಡ್ಬೇಕ ಅದ್ ಮಾಡೇ ತೀರ್ಬೇಕಾಭುವಿಗೆ ನೀನು, ಕಾಡಿನ ಉಳಿವಿಗೆ ಬಾ, ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ, ಕಾಡಾ ಕಾಯಲು ಬಿಡದೆ ನೀ ಬಾ. ಒಂದು ನೂರಾಗಿ ನೂರು ಕೋಟಿಯದಾಗಿ ಮರ ಮರಳಿ ಭುವಿಗೆ ನೀ ಬಾ. ಒಂದು ನೂರಾಗಿ ನೂರು ಕೋಟಿಯದಾಗಿ ಮರ ಮರಳಿ ಭುವಿಗೆ ನೀ ಬಾ.
ನಾನಾಗಿ ನೀನಾಗಿ ರವಿ ಶಶಿ ಬೆಳಕಾಗಿ ಮಿಗ ಖಗ ನದಿಯಾಗಿ ಬಾವಾಗಿ ಹಣ್ಣಾಗಿ ಬೀಜ ಸಸಿ ಮರ ಮಣ್ಣು ಮಳೆಯಾಗಿ ಬಾವಿಗೆ ಹಸಿರ ಹಚ್ಚಲು ಬೇಗ ಬಾ ಜೀವ ವಿಕಾಸದ ಉಳಿವಿಗೆ ಬಾ ಜೀವ ವಿಕಾಸದ ಉಳಿವಿಗೆ ಬಾ ಒಂದೇ ತಾಯಲ್ಲಿ ಹೊಟ್ಟೆ ಲುಟ್ಟಿ ನಾವು ಬೇರೆ ಆಗಲು ನಿನ್ ಸ್ಪರ್ಧೆ ಕಾರಣವಾಯ್ತು ಅಂದು ಮೋಸದಿಂದ ಅಣ್ಣನ್ ಕೊಂದಿ. ಆದ್ರೆ ಈಗ ನೀನೇ ಬೆಳೆಸಿರುವ ಕುನ್ನಿ ನಮ್ಮನ್ನ ಸಾಯಿಸ್ಲಿಕ್ಕ ಪಣ ತೊಟ್ಟಿಯನ ನಿಲ್ಲಿಸ್ಯಾಲೆ. ರಾತ್ರೋ ರಾತ್ರಿ ಅಪ್ಪನ ಆಸ್ತಿಲಿ ಅರ್ಧ ಹೊಡೆದು ಊರ್ ಬಿಟ್ಟೋ ದೈನಾತಿ ಮಗನ ನೀನು. ನನಗಾ ಉಪದೇಶ ಮಾಡಕ್ ಬರ್ತಿ? ಯಾವನೋ ನಾಲ್ಕು ಜನನ್ನ ಒಳಿಗ್ ತೆಳ್ದ ಅಂತ ಅವನ್ ಜೋಳಿಗೆ ಕಟ್ಕೊಂಡ ಅವನ್ನ ಸೇನಾಧಿಪತಿ ಮಾಡ್ದ. ಆದ್ರ ಇವಾಗ ಅವನ ಆ ಪೆರುಮಾಳಿ ಜೊತೆ ಸೇರ್ಕೊಂಡ ನಮ್ಗ ಅಂತ ಆಡ್ಲಿ ಕೂಡಿಯಾರ. ದಣಿಯಾರ ಊರಾಚೆ ಇರೋ ಧ್ವಜಾರ್ದು ಯುದ್ಧಕ್ಕ ಕರಾಪತ್ರ ಅಂಟಿಸಿ ಹೋಗವ ಗಂಡುಗಲಿ. ನೀವಿಬ್ರಿಂಗ್ ಕಚ್ಚಾಡ್ತಾ ಇದ್ರೆ ಹೆಂಗ ನಾವು ಯುದ್ಧ ಗೆಲ್ಲೋದು? ನಾವೆಲ್ಲರೂ ಒಟ್ಟಿಗೆ ಸೇರಿ ಉಪಾಯ ಮಾಡ್ಬೇಕ, ಇಲ್ಲ ನಾವು ಕ ಉಳಿಯೋದು ಕಷ್ಟ ಐತೆ ನೋಡ್ರ. ಕೇಳಿದೆನ್ಲ ಎಮ್ ಆರ್ ನಾಯ್ಕ್ರೆ, ಯುದ್ಧಕ್ಕೆ ತಯಾರಿ ನಡೆಸಿ. ಎಮ್ ಆರ್ ನಾಯ್ಕ್ರೆ, ನಾವು ಅವ್ರನ್ನ ಸದೆ ಬಡಿಲೇಬೇಕಾ? ಬೆಳಗಾದ್ರೆ ಯುದ್ಧ ಶುರು ಆಗ್ತದ, ಮುಂದ ಯಾರ ರಾಜ ಆಗ್ಬೇಕಂತಿ? ಮಚ್ಚಾರು ನಮ್ ಗಂಧರ್ವ ನಾಯಕರೆ, ನಂಗೊಂದು ಸಹಾಯ ಮಾಡ್ತಿ? ಗಂಧರ್ವ ನಾಯಕರು ರಾಜ ಆಗ್ತಾರೆ ಅಂದ್ರ ನಾನು ನನ್ನ ಪ್ರಾಣ ಬೇಕಾದ್ರೆ ಕೊಡ್ತೀನಿ. ಪ್ರಾಣ ಬಿಡೋದೇನು ಬೇಕಿಲ್ಲ, ನೀನು ಒಂದಿನ ಮಟ್ಟಿಗೆ ಗಂಧರ್ವ ನಾಯಕ ಕಟ್ಟಾಕ್ರೆ ಸಾಕು ನೋಡ. ಈ ಕಡ್ಗ ಏಟು ದಿನದಿಂದ ರಕ್ತದ ರುಚಿ ಕಾಣ್ದ ಹಂಗ ಹಸಿದ್ಕೊಂತದ, ಈಗ ಸಮಯ ಬಂದಾಗ ಕೈ ಕಟ್ಕೊಂಡ್ರು ಅಂತಿ. ಗಂಧರ್ವ ನಾಯಕ ರಾಜ ಆಗ್ಬೇಕು, ನೀ ಯುದ್ಧ ಮಾಡ್ಬೇಕು. ಗಂಧರ್ವ ನಾಯಕ ರಾಜ ಆಗೋದೇಕಾರ? ಹಾ ಹಾ ಹೇಳು, ಏನ್ ಮಾಡ್ಬೇಕ? ನಾಳೆ ಒಂದಿನ ಮಟ್ಟಗ ಆ ಪಿರುಮಾಳಿ ಕಾಣ್ದಂಗ ಅವನ್ ಕಟ್ಟಾಕಿ ಬಿಳಿ ಬಾವುಟ ತೋರ್ಸ ಅಂದ್ರ ಆ ಗೆಲ್ಲೋ ಖಾತ್ರಿ ಅದ ನೋಡ್ರಿ. ಸರಿ ಸರಿ, ಹಂಗ ಮಾಡ್ತೀನಿ, ನೀನ್ ನೀನ್ ಹೇಳ್ದಂಗ ಮಾಡ್ತೀನಿ. ಸರಿ ಸರಿ. ಯಾಕಿಂಗ್ ನಂಗೆ ಮಾಡ್ತಾ ಇದೀಯ?
ಗಣೇರ ದೊಡ್ಡ ಮನೇಲಿ ನಿಮ್ ತಮ್ಮನಾದ ಮಯೂರ್ ನಾಯ್ಕನ್ನ ಆ ಗಂಡುಗಲಿ ಸಾಯಿಸ್ಯಾನ ಈಗ ಇತ್ಲ ಕಡೆನೆ ಬರ್ಲಿಕತ್ತಾನ ನಿಲ್ಲೋ ನಿಲ್ಲೋ ನನ್ನೇರ ಕಾಯದು ನಿಲ್ಲೋ ನಿಲ್ಲೋ ಮೊದ್ಲೇ ಹೇಳಿದ್ದೆ ನಿನ್ನ ಅಟ್ಟಿ ಕೇಳಿಸ್ಬೇಡಿ ಅಂತ, ಆದ್ರೆ ಅವರು ನನ್ನ ಮಾತನ್ನ ತಳ್ಳಿ ಹಾಕಿದ್ರ. ಆದ ದಣೀರ್ ಮೇಲ ಇದ್ದ ಸಾರಿ ಈಗ ನನ್ ಕೈಗ ಬಂದಿ ಸಿಕ್ಕಿದ್ದಿ. ಈ ಎಂ ಆರ್ ನಾಯಕ ಹುಲಿ ಹಾಲ್ ಕುಡ್ದವ. ಏ ಎಂ ಆರ್ ನಾಯಕ ನಿಲ್ಸಲಿ, ಯುದ್ಧ ಮಾತ್ನ ಗೆಲ್ಲಕ್ಕಾಗಲ್ಲ, ಬಾ ಕದಡು. ಹಾ ಎಂ ಆರ್ ನಾಯ್ಕ ನೀ ಪರಾಕ್ರಮಿ ಆಗಿದ್ದಿ, ಆದ್ರ ನಾ ಇಬ್ಬರಗೊಬ್ರು ಉಳಿಬೇಕಾಯ್ತು, ನಾ ಉಳ್ಕೊಂಡೆ. ಹೋಗ್ತೀನ್ ಮನೆಗೆ ಎರಡ್ ಬಗೆಯ ಮನುಷ್ಯ ಅಲ್ರಿ ಗಂಟುಗಲಿ, ನಿಮ್ ಜೀವ ಭಿಕ್ಷೆ ಕೊಟ್ಟಾನ, ಹೋಗ್ರಿ ನನ್ ಗೆಳೆಯ ಬಿರುಮಾಡಿ ನೋಡ್ಕೋತಾನ. Thank you.
ಗಂಡುಗಲಿ ಏನಾಯ್ತು ಗಂಡುಗಲಿ ಎದ್ದೇಳು ಗಂಡುಗಲಿ ಅಳಿದು ಅಳೆಸದಿರು ಇನ್ನು ತಿರುಗಿ ಬಾಭುವಿಗೆ ನೀನು ಕಾಡಿನ ಉಳಿವಿಗೆ ಬಾ ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ ಕಾಡ ಕಾಯಲು ಬಿಡದೆ ನೀ ಬಾ ಅಳಿದು ಅಳೆಸದಿರು ಇನ್ನು ತಿರುಗಿ ಬಾಭುವಿಗೆ ನೀನು ಕಾಡಿನ ಉಳಿವಿಗೆ ಬಾ ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ ಕಾಡ ಕಾಯಲು ಬಿಡದೆ ನೀ ಬಾ ನಿನ್ನಂದು ಕೂಡಿ ಕಾಡು ಉಳಿತದ ಅಂದ್ರ ಮತ್ತ ಗಂಧರ್ವ ನಾಯಕ ಒಳ್ಳೆ ರಾಜ ಆಗ್ತಾನಂದ್ರ ನಾನು ಇನ್ನೊಂದು ಕೂಡ್ತೀನಿ ಬಾರ್ಲ ಇಲ್ಲಿ ಎದ್ರು ಬಾಡ್ಲಿ ಬಾರ್ಲ ಇಲ್ಲಿ ಗಂಡುಗಲಿ ನಿನ್ ಪ್ರಾಣ ಉಳ್ಸ್ಯಾನ ನೀನೇನಾದ್ರ ನಿನ್ ಚಿಕ್ಕಪ್ಪ ಅಂದ್ರ ಹಂಗ ಕಾಡಿನ ನಾಶ ಮಾಡಿ ಪ್ರಾಣಿ ಪಕ್ಷಿನ ಶಿಕಾರಿ ಮಾಡ್ದೆ ಅಂದ್ರ ನಾನ್ ನಿನ್ನ ಉಳ್ಸಲ್ಲ ನೋಡು ನಾನ್ ಇಲ್ಲ ಕಾಡ್ನಾಗ ತಿರ್ತೀನ ಈ ಕಾಡಿನ ಕೂಸ್ ಸತ್ತಾನ ಆದ್ರ ಇವ 100 ಕಾಡಿನ ಕೂಸಾಗುಟ್ತಾನ ಎಚ್ಚರಿಕೆ ಅಳಿದು ಅಳೆಸದಿರು ಇನ್ನು ತಿರುಗಿ ಬಾಭುವಿಗೆ ನೀನು ಕಾಡಿನ ಉಳಿವಿಗೆ ಬಾ ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ ಕಾಡ ಕಾಯಲು ಬಿಡದೆ ನೀ ಬಾ ಅಳಿದು ಅಳೆಸದಿರು ಇನ್ನು ತಿರುಗಿ ಬಾಭುವಿಗೆ ನೀನು ಕಾಡಿನ ಉಳಿವಿಗೆ ಬಾ ಕಾಡಿನ ಕುಡಿಯಾಗಿ ತಿರುಗಿ ನೀ ಬಾ ಕಾಡ ಕಾಯಲು ಬಿಡದೆ ನೀ ಬಾ ಒಂದು ನೂರಾಗಿ 100 ಕೋಟಿಯದಾಗಿ ಮರ ಮರಳಿ ಭುವಿಗೆ ನೀ ಬಾ ಒಂದು ನೂರಾಗಿ 100 ಕೋಟಿಯದಾಗಿ ಮರ ಮರಳಿ ಭುವಿಗೆ ನೀ ಬಾ ನಾನಾಗಿ ನೀನಾಗಿ ರವಿ ಶಶಿ ಬೆಳಕಾಗಿ ಮಿಗ ಖಗ ನದಿಯಾಗಿ ಬಾ ಹೂವಾಗಿ ಹಣ್ಣಾಗಿ ಬೀಜ ಸಸಿ ಮರ ಮಣ್ಣು ಮಳೆಯಾಗಿ ಬಾ ಭುವಿಗೆ ಹಸಿರ ಹಚ್ಚಲು ಬೇಗ ಬಾ ಜೀವ
ವಿಕಾಸದ ಉಳಿವಿಗೆ ಬಾ ಜೀವ ವಿಕಾಸದ ಉಳಿವಿಗೆ ಬಾ.